ಆದ್ರೂ ಎತ್ಕೊಳ್ಳೋರು ಮೈ ಮೇಲೆ. ಸಿಮೆಂಟ್ ರೋಡ್ ಮಾಡಿದ್ದ ಬರ್ತೇವೆ ಸುಮಾರಿಗರು. ಸಿಮೆಂಟ್ ರೋಡು ಎಷ್ಟು ಜಾರ್ಕಿದ್ದಾನೆ ಈ ರೋಡು. ಅತಿಥಿ ಹೋಗಿತ್ತು ಗಾಡಿ. ರೋಡ್ ಕ್ಲಿಯರ್ ಐತೆ ಅಂತಾನ, ಮತ್ತೆ ಮರ ಬಿದ್ದೈತೆ ಅಂತಾನ. ರೋಡು ಕ್ಲಿಯರ್ ಇದ್ದ ಮರ ಬಿದ್ದೆ ಅಂತ ನೋಡಿ. ಇದು ಮಣ್ಣು ಹೆದರ್ಸೋದಲ್ಲೇ. ಮುಂದಿನ ಗಾಳಿ ಎಬ್ಸಲ್ಲ ಡಿಲಿ ಇಲ್ಲಿ. ಮುಂದಿನ ಗಾಳಿ ವೀಲಿಂಗ್ ಮಾಡಲ್ಲ ಡಿಲ್ ಹೇಳಿ. ಬೇಡ ಬೇಡ ಮುಂದೆ ಹೋಗು. ನಾ ಹಿಂದೆ ಮತ್ತೆ ರೋಡ್ ಹಂಗಿದ್ದು ಗೊತ್ತಿಲ್ಲ ಮತ್ತೆ ಮುಂದೆ. ಜಾರದಲ್ಲ ಸುಮಾರಿಗೆ ಅರ್ಜೆಂಟ್. ಅಲ್ಲಿ ಮತ್ತೆಂತ ಅಲ್ದ ಆ ಸ್ಟಾರ್ಟಿಂಗ್ ಕೊಲ್ಲಿದ್ದಲ್ಲ ಅದು ಬರೀ ಮೊನ್ನೆಲ್ಲಾದ್ರೆ ಎಂತ ಆಗ್ತಿಲ್ಲ ಈಗ ಟೈರಿಗೆ. ಈ ಕೊಲ್ಲಿರಲ್ಲ ಸ್ಲಿಪ್ ಅತಿ ದೂಕ್ತು ಗಾಡಿ. ಕಟ್ಟ ಹತ್ತನಕ ನಂಬಿಕಿಲ್ಲ ಅದ.
ಸಿಗದೆ ಇದ್ರೆ ಇತ್ತು ಮಾರ. ಇವತ್ತು ಎಂತ ಮಾಡವಿದ್ದು ಎಂತ ಮಾಡವಿದ್ದ ಹೇಳಿ. ಟೈರ್ ಹೊಸತೆಯ ಏನೊಂದು 2,500 ಕಿಲೋಮೀಟರ್ ಹೊಡಿದ್ದೆ ಅಷ್ಟೇ. ಹೊಸ ಬೈಕ್ ತಂದಿದ್ದೆ. ಮತ್ತೆ ಎಷ್ಟು ತಿಂಗಳು ಹತ್ತು ಮಾಡಿದೆ ನಾನು? 2 ತಿಂಗಳು ಸೀಟ್ ಜಾರ್ತೈತಲ್ಲ, ಸೀಟು ಜಾರ್ತು ಮರ ಎಲ್ಲ ಬಿದ್ದವು. ಬಂತು. ಲೈನ್ ಇತ್ತನಾ? ಸೆಕೆಂಡ್ ಹೋಗ್ತಾನ ಬೈಕು ನೋಡು. ಎಂತ ರೋಡಿ ಕರ್ಕೊಂಡ್ಬಂದಿಲ್ಲ. ನಾವು ರೆಡಿ. ಆ ಕಾರ್ನ ಹೆಂಗ್ ನಡ್ಕೊಂಡು ಹೋಗಿ ಕೇಳಿ. ಅದೆಲ್ಲ ಕಾರ್ ನಿಂತಿದ್ದಲ್ಲ, ಅವ್ನು ನಡ್ಕೊಂಡೋಗಿದ್ದೆ. ಇಂಗ್ಲಿಷ್ ಇದ್ವು ನಾವು ನಂಗೆ ಗೊತ್ತಿಂತ. ಯಾರು ಕಾರ್ನವ? ಅಲ್ಲ ಕಾರ್ ಗೊತ್ತಿಲ್ಲ, ಕಾರ್ ಗೊತ್ತಿಲ್ಲ. ಓ ಶೆಟ್. ಎಂತಲೇ ಮಜಾ ಇದು? ಅರ್ಧಕ್ಕೆ ಒಂದು ನಿಲ್ಸಂಗತ್ತು. ಹಾಯ್. ಹಾಯ್ ಒಂದು ನಮ್ಮ ಫ್ರೆಂಡ್ಸ್ ನೋಡ್ತಾ ಕಡೆಗೆ
ಬಿಟ್ಟೈತಲ್ಲ ಬ್ಯಾಟ್ರಿ, ಒಂದು ಕಡ್ಡಿ ಬ್ಯಾಟ್ರಿ ಇರೋದು. ಫುಲ್ ಮಾಡಿದ್ದ 1 ಅವರ್ ಹೊತ್ತಷ್ಟೇ ಬ್ಯಾಟ್ರಿ ಬ್ಯಾಕಪ್. ಇಲ್ಲ ಮರ ಬೈಕಿಂಗ್ ಕಲಿಬೇಕು ನೀನು. ಅಣ್ಣ ಬೈಕ್ ಹೊಡೆದೈತಲ್ಲ ಇನ್ನು, ಬೈಕ್ ಹೊಡೆದೈತಲ್ಲ ಇನ್ನು. ನಾ ಕ್ಯಾಮ್ರಾ ನೋಡ್ತಾ ಇಲ್ಲ ಮಚ್ಚ, ಅದು ವಿಡಿಯೋ ಆಗ್ತೈತೆ. ನಾ ಕ್ಯಾಮ್ರಾ ನೋಡ್ತಾ ಇಲ್ಲ. ಹೋಗಲೇ ಕಟ್ಟಾರ ಹಿಂಗ ಯಾರು